ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ರಾಜ್ಯದ 2ನೇ ಅತಿದೊಡ್ಡ ಪಾಲಿಕೆ. ನಗರದ ಸೌಂದರ್ಯದ ಬಗ್ಗೆ ಹಸಿರು ನ್ಯಾಯಾಧೀಕರಣ ಮಂಡಳಿ ಅದೆಷ್ಟೋ ಬಾರಿ ಸೂಚನೆ ಕೊಟ್ಟಿದ್ರು, ಪಾಲಿಕೆ ಮಾತ್ರ ತನ್ನ ಕಾರ್ಯವೈಖರಿ ಸುಧಾರಿಸಿಕೊಳ್ತಾ ಇಲ್ಲ. ನಮ್ಮ ಯಾತ್ರಿ ಕರ್ನಾಟಕದ ನಂಬರ್ 1 ಮೊಬಿಲಿಟಿ ಆಪ್ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಈಗಲೇ ಡೌನ್ಲೋಡ್ ಮಾಡಿ. ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಸ್ಪಂದಿಸದ ಪಾಲಿಕೆ ಜನರಿಗೆ ಏನು ಸೇವೆ ನೀಡಲಿಕ್ಕೆ ಹೊರಟಿದೆಯೋ ಅರ್ಥವಾಗ್ತಾ ಇಲ್ಲ. ಅವಳಿ ನಗರ ಸೌಂದರ್ಯಕ್ಕೆ ಪಾಲಿಕೆ ಆದ್ಯತೆ ನೀಡುವಂತೆ ಎನ್ಜಿಟಿ ಮುಖ್ಯಸ್ಥರಾದ ನ್ಯಾಯಮೂರ್ತಿ ಸುಭಾಷ್ ಆಡಿ ಅವರು ಸಾಕಷ್ಟು ಬಾರಿ ಸೂಚನೆಯನ್ನ ನೀಡಿ ಗಡುವು ನೀಡಿದ್ರು. ಪಾಲಿಕೆ ಮಾತ್ರ ಜನರ ಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ. ಹೌದು, ಹುಬ್ಬಳ್ಳಿಯ ದೇಶಪಾಂಡೆ ನಗರದ ಐಬಿ ರಸ್ತೆಯಲ್ಲಿ ಸುಮಾರು 15 ದಿನಗಳಿಂದ ಚರಂಡಿ ನೀರು ರಸ್ತೆಯ ತುಂಬ ಹರಿತಾ ಇದೆ. ಅಲ್ಲದೆ ಚರಂಡಿ ನೀರು ರಸ್ತೆಯ ಮೇಲೆ ಹರಿತಾ ಇರೋದ್ರಿಂದ ದುರ್ವಾಸನೆಯಿಂದ ವ್ಯಾಪಾರ ವಹಿವಾಟು ನಡೆಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಅಂಗಡಿಗಾರರು ಆಕ್ರೋಶಗೊಂಡಿದ್ದಾರೆ. ಅಲ್ಲದೆ ಈ ಬಗ್ಗೆ ಪಾಲಿಕೆಗೆ ಅದೆಷ್ಟು ಬಾರಿ ಮನವಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಜನರ ಸಣ್ಣ ಪುಟ್ಟ ಸಮಸ್ಯೆಗೆ ಸ್ಪಂದಿಸದ ಪಾಲಿಕೆಯ ಕಾರ್ಯವೈಖರಿ ಜನರಲ್ಲಿ ಬೇಸರ ಮೂಡಿಸಿದೆ. ಸರ್, ಇದು 15-20 ದಿವಸ ಆಯ್ತು ಸರ್, ಹೋಗಾಕತ್ತೆ. ಕಂಪ್ಲೇಂಟ್ ಮಾಡಿದ್ರೆ ಯಾರು ಬಂದು ಮಾಡೋಕೆ ರೆಡಿ ಇಲ್ಲ. ಹಂಗೆ ಹೊಲಸು ವಾಸನೆ ನಮ್ಮ ಡೈರಿ ಎದುರಿಗೆ ಐತಿ. ಇದು ಭಯಂಕರ ವಾಸನೆ ಐತಿ ನೋಡಿ ಸರ್. ಈಗ ಕಂಪ್ಲೇಂಟ್ ಎಷ್ಟು ಸರಿ ಮಾಡಿರಿ? 4-5 ಸಲ ಮಾಡೀವ್ರಿ. ಬರ್ತಾರ, ಅವು ಕಲ್ಲು ಕಿತ್ತಾರ ಹೋಗ್ತಾರ ನೋಡ್ರಿ, ಬರೀ ಅವನ್ನ ಒಟ್ಟ ಏನು ರಿಪೇರಿ ಆಗಿಲ್ಲ ಇನ್ನೂವರೆಗೂ. ಅದು ಏನು ಸರ್, ರೆಸ್ಪಾನ್ಸ್ ಮಾಡಿಲ್ಲ. ಅದು ಬರೀ ಕಲ್ಲು ಕೇಳ್ತಾರ ಹೋಗ್ತಾರ, ಕ್ಲೀನ್ ಆಯ್ತು ನೋಡ್ರಿ ಅಂತಾರೆ ಹೋಗ್ತಾರ. ಹೌದು ರೀ ಸರ್, ಭಯಂಕರ ಸ್ಮೆಲ್ ಐತಿ ಸರ್. ಡ್ರೈನೇಜ್ ಪ್ರಾಬ್ಲಮ್ ಆಗಿದೆ. 15-20 ದಿನ ಆಯಿತು, ಕಂಪ್ಲೇಂಟು ಮಾಡಿದ್ದೀವಿ. ಅದರ ರೆಸ್ಪಾನ್ಸ್ ಯಾರೂ ಕೂಡ ಮಾಡ್ತಾ ಇಲ್ಲ. ನಮ್ಮ ಹೋಟೆಲ್, ನಮ್ಮ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮುಂದೆ ಅದು ಗಲೀಜೆಲ್ಲ ಹೋಗ್ತಾ ಇದೆ. ತುಂಬ ಸೊಳ್ಳೆ ಆಮೇಲೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಕಸ್ಟಮರ್ಸ್ ಎಲ್ಲ ಕಿರಿಕಿರಿ ಮಾಡ್ತಾ ಇದ್ದಾರೆ. ನಾವು ಕಂಪ್ಲೇಂಟು ಮಾಡಿದ್ದೀವಿ, ಅದಕ್ಕೇನು ಸರಿಯಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಸರ್. 15-20 ದಿನ ಆಯ್ತು ಇವಾಗ. ಇನ್ನು ಪಾಲಿಕೆಯ ಕಂಟ್ರೋಲ್ ರೂಮ್ಗೆ ದೂರನ್ನು ನೀಡಿ ಇಲ್ಲಿನ ಜನರು ಬೇಸತ್ತು ಹೋಗಿದ್ದಾರೆ. ಚರಂಡಿ ನೀರು, ಡ್ರೈನೇಜ್ ಸಮಸ್ಯೆಯಿಂದ ರಸ್ತೆ ಜಲಾವೃತವಾಗಿದ್ದು, ಈ ಬಗ್ಗೆ ಯಾರೊಬ್ಬರೂ ಕಾಳಜಿ ವಹಿಸದೇ ಇರುವಂಥದ್ದು ನಿಜಕ್ಕೂ ವಿಪರ್ಯಾಸಕರ ಸಂಗತಿಯಾಗಿದೆ. ಜನರ ಕಷ್ಟಕ್ಕೆ ಸ್ಪಂದಿಸದ ಪಾಲಿಕೆ ವಿರುದ್ಧ ಜನರು ಹಿಡಿಶಾಪ ಹಾಕುವಂತಾಗಿದೆ. ಕ್ಯಾಮ್ರಾ ಪರ್ಸನ್ ಗಜಾನನ ಜೊತೆಗೆ ಮಲ್ಲೇಶ್ ಸೂರಣಗಿ, ಪಬ್ಲಿಕ್ ನೆಕ್ಸ್ಟ್, ಹುಬ್ಬಳ್ಳಿ.